ಮಿಸುಕ್ಸೋದ ಶರಣಂ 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 ದೇವಿ ಕೃಪಾಕರೇ ಪಾಲಿಸುವನ ಭರತ ತಾಯೇ ಶ್ರೀ ಗೌರಿ ಶರಣಂ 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 ತಂದೆ ಜಗದೀಶ್ವರ, ನಿನ್ನಲ್ಲಿ ಕೇಳಿಕೊಳ್ಳೋದು ಇಷ್ಟೇ ಅಪ್ಪ. ನೋಡು, ಈ ನನ್ನ ಮನೆ ಯಾವಾಗ್ಲೂ ನನ್ನ ದೀಪದಂತೆ ಬೆಳಗುತ್ತಿರಬೇಕು. ಈ ನಮ್ಮ ಸುಖ ಸಂಸಾರ ಯಾವಾಗ್ಲೂ ಸಂತೋಷದಿಂದ ಕೂಡಿರಬೇಕು. ಛೇ, ನನ್ನ ಗಂಡ ಲೋಹಿತ್ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ತೋಟದಲ್ಲಿ ಕೆಲಸ ಇರಬೇಕು ಅಂತ ಕಾಣಿಸ್ತೆ. ಬೇರೆ ಬೇರೆ ಜಾಸ್ತಿ ಆಗಿದೆ. ಬರಲಿ ಬರಲಿ. ನನ್ನ ಮುತ್ತಿನ ತಾಯಿ,
ಮನೆಯ ಮಹಾರಾಣಿ ಅಕ್ಷತಾ ಹುಟ್ಟುಹಬ್ಬದ ಶುಭಾಶಯಗಳು. ಥ್ಯಾಂಕ್ ಯು ಸೋ ಮಚ್ ಬ್ರದರ್. ಅಂದಾಗ ಅಪ್ಪ ಅಮ್ಮ ಯಾರು ಬರ್ಲಿಲ್ವಾ? ನೀನ್ ಮಾತ್ರ ಬಂದಿದೀಯಾ ಮುದ್ದು ತಂಗಿ ನೋಡೋದಕ್ಕೆ? ಅಪ್ಪ ಅಮ್ಮನಿಗೆ ತುಂಬಾ ಕೆಲಸವಿದೆ, ಅವರು ಬರುವುದಿಲ್ಲ. ಅವಳು ಬರುವುದಿಲ್ಲ. ಅವರು ಬರುವುದಿಲ್ಲ. ಅವಳಿಗಾಗಿ ಅವರು ಹೌದಾ? ಹೋಗ್ಲಿ ಬಿಡಿ. ಅಂದ ಹಾಗೆ ನನಗೇನೋ ಸೀರೆ ತಂದಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅಂದ ಹಾಗೆ ಆ ಇನ್ನೊಂದು ಕವರ್ ಅಲ್ಲಿ ಇದೆಯಲ್ಲ, ಅದು ಏನು? ನಿನ್ನ ಹುಟ್ಟುಹಬ್ಬಕ್ಕಾಗಿ ಈ ಸೀರೆಯನ್ನು ಅಕ್ಷತಾ, ನಿನಗೆ ಗೊತ್ತಿಲ್ಲವೇ ನನ್ನ ಹೃದಯದ ರಾಣಿಯಾಗಿ ನನ್ನವಳ ಜೊತೆ ಸುತ್ತಾಡುವುದಕ್ಕೆ ಓಡಾಡುವುದಕ್ಕೆ ಅವಳು ನನ್ನನ್ನು ಪ್ರೀತಿಸುವವರೆಗೂ ಕಾಯುತ್ತಿರುತ್ತೇನೆ. ಅಕ್ಷತಾ, ಅಣ್ಣ ಏನಣ್ಣ ನೀನು ಇನ್ನು ಅವಳಿಗೆ ನಿನ್ ಮನಸ್ಸಲ್ಲಿರೋ ವಿಷಯನೇ ತಿಳಿಸಿಲ್ವಾ? ಅಲ್ಲ, ಇಬ್ರು ಒಂದೇ ಕಾಲೇಜಿನವರು, ಆದಷ್ಟು ಬೇಗ ತಿಳಿಸ್ಬೇಕು ತಾನೆ. ಅಕ್ಷತಾ, ನಾನು ಅವಳು ಒಂದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ಅವಳ ನಗುವನ್ನು ನೋಡಿ ನಾನು ಇಡೀ ಕನಸನ್ನೇ ಮಾಡ್ತಿದ್ದೇನೆ. ಅವಳಿಗಾಗಿ ನಾನು ಮೌನಶಾಲೆಯಲ್ಲಿ ನಿಂತ ಅವಳಿಗಾಗಿ ನಾನು ಪುಟ್ಟದೊಂದು ಕನಸಿನ ಅರಮನೆಯನ್ನೇ ಕಟ್ಟಿಕೊಂಡು ನಿಂತಿದ್ದೇನೆ. ಮಾತಾಡ್ತೀನಿ ಕೇಳು. ಮನಸ್ಸಲ್ಲಿ ಅದು ಹಾಗೆ ಇದ್ರೆ ಗುಲಾಬಿ ಹೂವಿನಂತೆ ಬಾಡೋಗ್ಬಿಡ್ತದೆ. ಅದಕ್ಕೆ ಎಷ್ಟು ದಿನ ಅಂತ ಅವಳು ಕನಸು ಕಾಣ್ತಾ ಹಾಗೆ ಕಾಯ್ತಾ ಇರುವೆ, ನೀನೇ ಹೇಳು. ಅಕ್ಷತಾ, ಅವಳು ನನಗಾಗಿ ಸಿಗುವವರೆಗೂ, ಅವಳಾಗಿ ಬಂದು ಐ ಲವ್ ಯು ಅಂತ ಹೇಳುವವರೆಗೂ ಈ ನನ್ನ ಮನಸ್ಸಿನಲ್ಲಿ ಪುಟ್ಟದೊಂದು ಆಶಾ ಗೋಪುರವನ್ನೇ ಕಟ್ಟಿಕೊಂಡು ನಿಂತಿದ್ದೇನೆ. ಅಕ್ಷತಾ, ಅಣ್ಣ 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 ಅಣ್ಣ, ನಿಜವಾಗ್ಲು ಈ ಜಗತ್ತಿನಲ್ಲಿ ನಿನ್ನಂತ ಹುಚ್ಚು ಪ್ರೇಮಿನ ನೋಡೇ ಇಲ್ಲ ಅಂತೀನಿ. ಬರೀ ಅವಳ ನಗು ನೋಡಿ ಅಷ್ಟು ಇಷ್ಟಪಡ್ತಿದ್ಯಾ? ನಿಜವಾಗ್ಲು ನೀನು ಗ್ರೇಟ್ ಪ್ರೇಮಿ ಕಣ. ಅಕ್ಷತಾ, ಓರ್ಕೊಂಡವಲ್ ಮೇಲೆ ಮಗನ್ ಬಂದಾಗ ಲೋಹಿತ್ ಬಂದಾಗ ನನ್ನ ಅಣ್ಣ ಮಗನ್ ಬಂದಿದ್ದ ಅಂತ ತಿಳಿಸಿಬೇಡು. ಹಾಗೆ ತಿಳಿಸಿಬಿಡು. ಇನ್ನೊಂದು ಬಾರಿ ನನ್ನ ಮನೆಗೆ ಬರುವಾಗ ಅಂಕಿತಾಳ ಜೊತೆಯಲ್ಲೇ ಬರುವೆನು. ಅಕ್ಷತಾ, ಈ ದಿನ ಅವಳಿಗೆ ಇಲ್ಲಿಂದಲೇ ಕೂಗಿ ಹೇಳುವೆನು, ಐ ಲವ್ ಯು ಅಂಕಿತಾ, ಐ ಲವ್ ಯು ಫಾರ್ ಅವರ್. ಆಯ್ತಣ್ಣ, ಹೋಗ್ಬಾ. ನೋಡು, ಆದಷ್ಟು ಬೇಗ ಆ ಪ್ರೀತಿ ನಿನಗೆ ಸಿಗ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಅಪ್ಪ ದೇವ್ರೆ, ಈ ನನ್ನ ಅಣ್ಣನ ಪ್ರೀತಿ ಅಂಕಿತಾಳಿಗೆ ತಲುಪ್ಲಿ, ಆಯ್ತಾ? ಇದೇ ಊರು ಪಾಪ ನಂದು. ಇದೇ ಊರವ?
ಸೀರೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಹುಡುಕಿ ನಾನು ಕಲಿವೆ ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ಮೈಯ ಮರೆವೆ ತಂಗಿ ನಿನ್ನನು ಶ್ರೀಗಂಧದ ಪಕ್ಕದ ಮಲಗಿಸುವೆ ಗೋಗುಳ ಮಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ ತಂಗಾಳಿ ಬೀಸುವೆ ನನ್ನ ಬಂಗಾರ ನನ್ನ ಬಂಗಾರ ಚಂದ ತಂಗಿ ಬಾಳೆಲ್ಲವೂ ನಡೆ ಹಾಡಾಡಲಿ ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ ಬಾಳು ಹಾಯಾಡಲಿ. ಚೆಲುವ ಮಾನೆ ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ ಕೊಡದ ಜೋಡಿ ಜೊತೆಗೆ ತವರಿ ನಿನ್ನ ನಿನ್ನ ಬೀಳು ಕೊಡುವೆ ನೀನು ನಡೆಯುವ ದಾರಿಗೆ ನಾನು ತೋರಲು ಹಾಕುವುದು ತಾರೆ ಬಿಡಲು ಬರುವನಿಗೆ ಮಾಡಿ ಹೊರಟು ಕನ್ನಡ ಸುತ ಹಾಡುವನು ನನ್ನ ಬಂಗಾರ ನನ್ನ ಬಂಗಾರ ಬಂದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ ಬಾಳು ಹಾಯಾಗಲಿ ದೈವ ತಂದಂತವರ ಇದು ಈ ಹಣ್ಣಾಗೆಂದು ದೈವ ತಂದಂತವರ ಇದು ಈ ಹಣ್ಣಾಗೆಂದು ನನ್ನ ಬಂಗಾರ ಬಂದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ನಗೆ ಹಾಡಾಗಲಿ ನಗೆ ಹಾಡಾಗಲಿ. ಆಯ್ತಣ್ಣ ಹೋಗ್ ಬಾ. ದೇವ್ರೆ ಆದಷ್ಟು ಬೇಗ ನನ್ನಣ್ಣ ಯಾರನ್ನ ಇಷ್ಟಪಟ್ಟಿದಾರೋ ಅವ್ರು ಆದಷ್ಟು ಬೇಗ ಸಿಗ್ಲಿ ನನ್ನ ಅಣ್ಣನ್ಗೆ ಅಂತ ಕೇಳ್ಕೊಡ್ತೀನಿ. ಛೇ, ನನ್ ಮೈದನ ಪೃಥ್ವಿಗೆ ಕಾಲೇಜ್ ಹೋಗೋ ಟೈಮ್ ಆಗಿದೆ. ಇಷ್ಟೊತ್ತಾದ್ರೂ ಕಾಲೇಜ್ಗೆ ಹೋಗಿಲ್ಲ. ಪೃಥ್ವಿ, ಪೃಥ್ವಿ, ಎಲ್ಲಿದ್ದೀರಾ? ಬೇಗ ಬಾ.
ಇಡೀ ಹಿರಳ್ಳಿಗೆ ದಾದಾನು ನಾನೇ, ರೌಡಿನೂ ನಾನೇ. ಅತ್ತಿಗೆ, ಇನ್ನ ಹಣ ಬಂದಿಲ್ಲವೇ? ಇವತ್ತೇನು ತುಂಬಾ ವೈಭವವಾಗಿ ಕಾಣಿಸ್ತಿದೆ ಅಲ್ಲ ನಮ್ಮ ಮನೆ. ಓ, ಇವತ್ತೇನು ವಿಶೇಷ, ನಿಮ್ಮ ಹುಟ್ಟುಹಬ್ಬ ಅಲ್ಲವೇ? ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. ಅತ್ತಿಗೆ, ನಾನು ನಿಮ್ಮಲ್ಲಿ ಒಂದು ಮಾತು ಕೇಳಿದೆ. ಆ ಮಾತಿಗೆ ಒಪ್ಪಿದರೆ ನಿನಗೂ ಸಂತೋಷ, ನನಗೂ ಸಂತೋಷ. ಏನನ್ನು ಅತ್ತಿಗೆ? ನೋಡು ಕಂದ, ಅತ್ತಿಗೆ ಅತ್ತಿಗೆ ಅಂದ್ರೆ ತಾಯಿ ಸಮಾನ. ಒಂದು ಮಾತೇಕೆ, 100 ಮಾತು ಕೇಳು, ನಾನ್ ನಡೆಸ್ಕೊಡ್ತೀನಿ. ಸಂಕೋಚ ಬೇಡ, ಧಾರಾಳವಾಗಿ ಕೇಳು. ಅಂದ ಚಂದ ತುಂಬಿಕೊಂಡಿರುವ ಸುಂದರ ಗುಲಾಬಿಯಂತೆ ಹೂವಿನಂತಿದ್ದೀರಾ. ಅಣ್ಣಗವಾಗಲು ತೋಟದಲ್ಲಿ ಆ ಕೆಲಸ ಈ ಕೆಲಸ ಅಂತ ಕಾಲ ಕಳೆಯುತ್ತಾರೆ. ಒಂದು ಅರ್ಥದಲ್ಲಿ ನಿಮ್ಮ ಸುಖಮಯವಾದ ಸಂಸಾರದ ವಿಷಯವನ್ನೇ ಮರೆತಿದ್ದಾನೆ. ಅದಕ್ಕೆ ಯೌವನದಿಂದ ಪರಿತಪ್ಪಿಸಿಕೊಂಡಿರುವ ನೀವು ಒಪ್ಪಿಕೊಂಡರೆ ನಾನು ಅಣ್ಣನ ಬದಲಾಗಿ ಅಣ್ಣನ ಸ್ಥಾನದಲ್ಲಿ ನಿಂತು ನಿಮಗೆಲ್ಲ ಹಾಗೂ ಓದುಗಳ ಜೊತೆ ನಿಮಗೆ ಬೇಕಾದ ಸುಖವನ್ನು ಕೊಡುವೆ. ಬಾಯಿ ಮುಚ್ಚು ನಾಯಿ. ಅತ್ತಿಗೆ ಅಂದರೆ ತಾಯಿ ಸಮಾನ. ಚಿಕ್ಕಂದಿನಲ್ಲೂ ತಂದೆ ತಾಯಿಯನ್ನು ಕಳೆದುಕೊಂಡಿದೆಯೆಂಬ ಕಾರಣಕ್ಕೆ ನಿನ್ನನ್ನು ಮಗುವಂತೆ ಸಾಕಿ ಬೆಳೆಸಿದವಳು ನಾನು. ಹಾಗಾಗಿ ನನ್ನ ಅಂದ ಚಂದ ಆಗುತ್ತಾ ಇದೆಯಾ? ನಾನಂದ ಆ ಚೂಪು, ಅದರ ಚೂಪು ನಾನು ಚುತ್ತೆ ಕೈಯನ್ನು ಬಿಟ್ಟಿದ್ದಾರೆ. ಹಿಂಚಲು ತವ ಅತ್ತಿಗೆ ಅಣ್ಣೆ ಗೌರವ ಮಿಸ್ತೆ ಎಷ್ಟು ಅರಿಯುತ್ತೋ ನೀನೆಲ್ಲ పోయే చిన్న చాపాచారైనా కనిపెట్టే చొక్కాని నీలాంటి ఆడదాన్ని కనిపెట్టేది నా వల్ల కాదు. నా అన్న పెండ్లమ్మని వదనాన్ని మర్యాద ఇస్తే అరిగిపోతే నా గెస్ట్ హౌస్ కి రావాలా, నా పక్కనే పడుకోవాలా, నా మీద కాలేసి నా కాళ్ళ కింద నలిగిపోవాలా. అప్పుడు నేను నిన్ను చూడాలా, నీవు కన్నీళ్లు పెట్టడానికి నేనే అధిపతి. దాన్ని చూసిన ప్రతి ఒక్క మగాడు గుండె పగిలి చావాలా. అదే నాకు కావాలా. అప్పుడు నేను నవ్వాలా. ಅತ್ತಿಗೆ ಅತ್ತಿಗೆಯನ್ನು ದೇವತೆ ಎಂದು ಪೂಜಿಸಲು ನಾನೇನು ಲಕ್ಷ್ಮಣನಲ್ಲ, ರಾವಣ. ಕಾಮದ ಮತವೇರಿಸಿಕೊಂಡ ರಾವಣ. ಅತ್ತಿಗೆ ಅತ್ತಿಗೆ, ಈ ನಿನ್ನ ಹಂದವನ್ನು ಸವಿಯಲೆಂದು ಕಾಯದ ನಿಂತಿರುವ ಗರುಡನಾಟ ಅಂತಾದರಲ್ಲಿ ನಿನ್ನನ್ನು ಬಿಡುವೆನೇ. ಅತ್ತಿಗೆ ಅತ್ತಿಗೆ ನಾನು ನಿನಗೆ ಕೈ ತುತ್ತು ತಿನ್ನಿಸಿದ ತಾಯಿ ಕಣ.
ನಿನಗೆ ನಾಚಿಕೆ. 5 ಜನ ಪಾಂಡವರು ಪಾಂಚಾಲಿಯನ್ನು ಹಂಚಿ ತಿನ್ನಲಿಲ್ಲವೇ? ಅದೇ ತರ ನನ್ನ ಅಣ್ಣ ಅನುಭವಿಸಿದ ಹೆಣ್ಣನ್ನು ನಾನು ಅನುಭವಿಸುವುದು ತಪ್ಪ? ನಿನ್ನ ಕೈ ಏಟು ಇಷ್ಟು ರುಚಿಯಾಗಿದೆ ಅಂದರೆ ನಿನ್ನ ದೇಹ ಅಂಗಗಳನ್ನು ಅನುಭವಿಸಿದರೆ ಎಷ್ಟು ರುಚಿಯಾಗಿರಬಹುದು? ನೀನು ನನಗೆ ಬೇಕು. ನೀನು ಇದೇ ರೀತಿ ಆಟ ಸಾಧಿಸಿದರೆ ಹತ್ಯೆ ಎನ್ನುವುದು ಮಾತ್ರ ಬಿಡುವುದಿಲ್ಲ ನಾನು. ಅತ್ತಿಗೆ ಎಂದರೆ ಹೆತ್ತ ತಾಯಿಯ ಸಮಾನ. ಹೆತ್ತ ತಾಯಿಯನ್ನೇ ಅತ್ಯಾಚಾರ ಮಾಡ್ತೀನಿ ಅಂತ ಹೇಳ್ತಿದ್ಯಾ? ನೋಡು, ಒಳ್ಳೆಯ ಮಾತಿಂದ ಹೇಳ್ತಿದ್ದೀನಿ. ಒಳ್ಳೆಯ ಮಾತಿಂದ ಇಲ್ಲಿಂದ ಹೊರಟು ಹೋಗು. ಇನ್ನು ನಿನ್ನ ಬಾಯಲ್ಲಿ ನನಗೆ ಅತ್ತಿಗೆ ಅತ್ತಿಗೆ ಅದು ಕೂಗಬೇಡ. ಕಲಿಯುಗದಲ್ಲಿ ಹೆಣ್ಣು ಅಂದವಾಗಿದ್ದರೆ ಅಕ್ಕ, ತಂಗಿ, ತಾಯಿ, ಅತ್ತಿಗೆ. ಈ ಕಲಿಯುಗದಲ್ಲಿ ಹೆಣ್ಣು ಅಂದವಾಗಿದ್ದರೆ ಅಕ್ಕ, ತಂಗಿ, ತಾಯಿ, ಅತ್ತಿಗೆ ಎಂದು ಗುರುತಿಸುವುದಿಲ್ಲ. ಎಷ್ಟೊಂದು ಸುಂದರ ಈ ಹೆಣ್ಣು ಅನ್ನುತ್ತಾರೆ ಈ ಕಲಿಯುಗದಲ್ಲಿ. ಕಲೆ ಇಲ್ಲದೆ ಕಲಿಯುಗ ದಾರಿ ತಪ್ಪಿ ನಡೆಯುವ ಈ ಕಲಿಯುಗದಲ್ಲಿ ಈಗ ನಾನು ಮಾಡುತ್ತಿರುವ ಅತ್ಯಾಚಾರದಲ್ಲಿ ತಪ್ಪೇ ಇಲ್ಲ. ಹತ್ತಿರ ಬಾ ಅಕ್ಷತ, ಹತ್ತಿರ ಬಾ. ಅತ್ತಿಗೆ, ನೀವೇ ನನ್ನ ಪಾಲಿನ ದೇವರು ಅಂತ ಹೇಳ್ತಿದ್ದೆ. ಇವತ್ತು ನಿನ್ನ ಬಾಯಿಂದ ನನಗೆ ಅಕ್ಷತ ಅಂತ ಕೂಗ್ತಾ ಇದೀಯಾ? ಅತ್ತಿಗೆ, ನನಗೆ ಹೊಟ್ಟೆ ಹಸಿತಿದೆ, ಊಟ ನಿಮ್ಮ ಕೈ ತುತ್ತು ತಿನ್ಸಿ ಅಂತ ಹೇಳ್ತಿದ್ದ ನೀನು ಇವತ್ತು ನಿನ್ನ ದೇಹ ಸುಖ ಉಳಿಸು ಅಂತ ಹೇಳ್ತಾ ಇದೀಯಾ? ನೋಡು, ಒಳ್ಳೆಯ ಮಾತಿಂದ ಹೇಳ್ತಿದ್ದೀನಿ. ಅತ್ತಿಗೆ ತಾಯಿಯ ಸಮಾನ ಕೊಡು. ಇದೇ ರೀತಿ ವರ್ತಿಸಿದ್ರೆ ಆ ದೇವರು ನನ್ನ ಕಣ್ಣು ಕೇಳ್ತಾನೆ. ಎಚ್ಚರ. ಸೃಷ್ಟಿಸಿದ ಬ್ರಹ್ಮನೇ ಮಗಳಾದ ಸರಸ್ವತಿ ಒಡನೆ ಮದುವೆಯಾದ ಬ್ರಹ್ಮನಿಗೆ ತಿಳಿದಿರಲಿಲ್ಲವೇ? ಸರಸ್ವತಿ ನಾನೇ ಸೃಷ್ಟಿಸಿರುವ ಮಗಳೆನ್ನುವ ಸತ್ಯ. ಅಂತ ದೇವರೇ ತಪ್ಪು ಮಾಡಿರುವಾಗ ಕೇವಲ ನಾನೊಬ್ಬ ಮನುಷ್ಯ ಅಂದ ಮೇಲೆ ತಪ್ಪು ಮಾಡಿದರೆ ಏನಂತೆ? ಸುಮ್ಮನೆ ಒಪ್ಪಿಗೆ ಕೊಡಿಯತ್ತಿಗೆ ನೀರಿನ ಸೌಂದರ್ಯವನ್ನು ಅನುಭವಿಸಿ. ನನಗಾಗಿ ಅಮ್ಮ ಅಮ್ಮ ಎಂದು ಕೂಗ ಬಾಯಲ್ಲಿ ಈ ರೀತಿ ಸರಸ ಮಾಡಲು ಕರೆಗಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ನಿನ್ನ ಅಣ್ಣ ಬರುವ ವೇಳೆ ಆಗಿದೆ. ಮನಸ್ಸಿರುವ ಈ ಕೆಟ್ಟ ಆಲೋಚನೆ ಬಿಟ್ಟು ಹಣ ಇಲ್ಲಿದ್ದ. ಅಕ್ಷತಾ
ಅಕ್ಷತ, ನಾನು ಒಂದು ಸಲ ಮನಸ್ಸು ಮಾಡಿದರೆ ಹಾ, ಬ್ರಹ್ಮನಿಂದಲೂ ಬದಲಾಯಿಸುವುದು ಸಾಧ್ಯವಿಲ್ಲ. ನೀನು ನನ್ನ ತಾಯಿ ಆಗಲು ನಾನು ನಿನ್ನ ಹಿಡಿ ಹಾಲು ಕುಡಿದ ಮಗು ನಾನಲ್ಲ. ನಿನ್ನ ಹಂತನ ಅಮೃತವನ್ನು ಕುಡಿಯಲು ಗರಬಿಚ್ಚಿ ನಿಂತಿರುವ ಗರುಡ ನಾನ. ಹಸುವೆಲೆಯ ಚಿಗುರಲ್ಲಿ ಬುಸುಗುಟ್ಟುತ್ತಿರುವ ವಿಷ ಸರ್ಪ ಕಡೆ ನಾನು. ಅಕ್ಷತ, ಈ ನಿನ್ನ ದೇಹವನ್ನು ಒಂದೇ ಒಂದು ಸಲ ನನಗೆ ಅರ್ಪಿಸು. ಹಾ, ಅಣ್ಣನು ಬೇಜಾರಾಗಲಿಲ್ಲ. ಅಣ್ಣನಿಗೆ ಕಾಣದೆ ಈ ನಿನ್ನ ಮೈದನ ಜೊತೆ ಇಟ್ಟಿಕೋ ಕಳ್ಳ ಸಂಬಂಧ. ಅರಿವಾಯ್ತಾ ಅತ್ತಿಗೆ?
ನಿನ್ನ ನೀಚ ಬುದ್ಧಿಯಿಂದ ಮನೆಯಲ್ಲಿ ನಾನಿಲ್ಲದ ಸಮಯ ಸಾಧಿಸಿದೆ. ಅಣ್ಣನ ಹೆಂಡತಿ ಹತ್ತಿಗೆ ಎಂದರೆ ತಾಯಿಯ ಪ್ರತಿರೂಪ ಎನ್ನುವುದನ್ನು ಮರೆತು ಅವಳ ಮೇಲೆ ಅತ್ಯಾಚಾರ ಮಾಡಲು ಹೊರಟಿರುವಲ್ಲ. ನಾಚಿಕೆ ನಿನ್ನ ಜನ್ಮಕ್ಕೆ. ನಾಚಿಕೆ ನಾಚಿಕೆ. ಅಣ್ಣ, ನೀನು ಮನೆಯಲ್ಲಿ ಇರಲಿಲ್ಲ. ನನಗೆ ನಿನ್ನ ಹೆಂಡತಿಯ ಸೌಂದರ್ಯ ಬೇಕಾಗಿತ್ತು. ಅದಕ್ಕೆ ಅತ್ಯಾಚಾರ ಮಾಡಲಿಕ್ಕೆ ಸಿದ್ಧನ. ಓ ಅಣ್ಣ, ಹೀಗೆ ಬಂದು ಇಷ್ಟು ಮಾತನಾಡುವೆಯ? ಓ ಲೇ ಪೃಥ್ವಿ, ಅಗೆಲಿರುಳು ಕೆಲಸ ಎಂದು ಬಡಿದಾಡ್ತಿರುವುದು ನಿನಗಾಗಿ. ನಿನ್ನ ಮಕ್ಕಳಿಂದ ಸುಖಕ್ಕಾಗಿ ನಾನು ಕಷ್ಟ ಪಡ್ತಿರುವೆ. ನನ್ನ ತಮ್ಮ ಚೆನ್ನಾಗಿ ಓದಿ ವಿದ್ಯಾವಂತನಾಗಿ ಸರ್ಕಾರಿ ಕೆಲಸಕ್ಕೆ ಹೋಗಲೆಂದು ನನ್ನಂತ ಕಷ್ಟದ ಜೀವನ ನನ್ನ ತಮ್ಮನಿಗೆ ಬರಬಾರದೆಂದು ಬೆವರು ಸುರಿಸಿ ದುಡಿದರೆ ನೀನು ಇಂಥ ಕೆಲಸ ಮಾಡ್ತಿರೋ ಲೋಫರ್ ನನ್ನ ಮಗನೇ. ನಿನ್ನ ತಮ್ಮ ಬಂಗಾರದ ಬಾಂಧವ್ಯದ ಮನೆಯಲ್ಲಿ ಹುಟ್ಟಿರುವ ನಿನ್ನ ಹಾಗೆ ಹೆಣ್ಣುಗಳನ್ನು ನೋಡಿದ ತಕ್ಷಣ ತಲೆ ತಗ್ಗಿಸಿಕೊಂಡು ಹೋಗಲಾರನು. ನನ್ನ ಕಣ್ಣಿಗೆ ಯಾವುದೇ ಹೆಣ್ಣು ಅಂದವಾಗಿ ಕಂಡರೆ ಅವನು ನನಗೆ ಬೇಕು. ನಾನು ಬಲವಂತ ಮಾಡಿದೆ ಅಷ್ಟೇ. ನಿನ್ನ ಹೆಂಡತಿ ಇಷ್ಟವಾಗಿದ್ದಾಳೆ, ಅದಕ್ಕೋಸ್ಕರ ನಾನು ಬಲವಂತ ಮಾಡಿದೆ ಅಷ್ಟೇ. ಇದು ತಪ್ಪ? ಮುಚ್ಚೋದಾಗಿ ನಾಮರ್ಥ. ಇನ್ನೊಂದು ಸಲ ಹೆಣ್ಣನ್ನು ಕಾಮ ದೃಷ್ಟಿಯಿಂದ ನೋಡಿದರೆ, ಕೇವಲವಾಗಿ ನೋಡಿದರು ನಿನ್ನನ್ನು ನನ್ನ ತಮ್ಮ ಎಂದು ಮರೆತುಕೊಂಡೇ ಬಿಡ್ತೇನೆ. ಹುಷಾರ್. ನಮ್ಮ ಮನೆ ಬಂಗಾರದ ಬಾಂಧವೆಂದು ಊರಲ್ಲಿ ಎಲ್ಲರೂ ಹೇಳುತ್ತಾರೆ. ಆದರೆ ನೀನೇಗೆ ಹುಟ್ಟಿದೆಯೋ ಈ ಮನೆಯಲ್ಲಿ ನಿನ್ನಂತ ಕರ್ಮದ ಗೇಡೆ. ನನಗೆ ಬಂಗಾರದ ಬಾಂಧವ್ಯ ಎನ್ನುವ ಹೆಸರು ಬೇಕಿಲ್ಲ. ನನಗೆ ಬೇಕಾಗಿರುವುದು ಬಂಗಾರದಂತ ಹುಡುಗಿಯರ ಮೈಸುಕ. ನಾನು ಯಾವಾಗಲೂ ಹುಡುಗಿಯರ ಜೊತೆ ಸುಖದ ಸುಪ್ಪತ್ತಿಗೆಯಲ್ಲಿ ಮುಳುಗಬೇಕು. ನೀನು ಹುಟ್ಟಿರುವುದು ರಾಮನಾಗಿ, ನಾನು ಹುಟ್ಟಿರುವುದು ರಾವಣನಾಗಿ. ಅರ್ಥ ಮಾಡಿಕೋ ಬ್ರದರ್. ಪೃಥ್ವಿ, ಕಷ್ಟ ಸುಖ ಅಪ್ಪ ಅಮ್ಮ ಅಕ್ಕ ತಂಗಿ ಯಾರೆಂದು ತಿಳಿಯದೆ ಬೆಳೆದ ನಿನ್ನಂತವನಿಗೆ ಮಾನ ಮರ್ಯಾದೆ ಗೌರವವೆಂದು ಬೇಕಾಗಿಲ್ಲ ಕಣ. ನನ್ನ ತಮ್ಮ ಸುಖವಾಗಿರಲೆಂದು ಬಯಸಿದ್ದೆ. ಈ 4 ಜನರ ಮಧ್ಯೆ ದೊಡ್ಡವನಾಗಲೆಂದು ಆಶಿಸಿದ್ದೆ. ಆದರೆ ಮನೆಯಲ್ಲಿ ದೇವತೆಯನ್ನು ಅತ್ತಿಗೆಂದು ಪೂಜಿಸುವ ಬದಲು ಕಾಮದ ಗೊಂಬನ್ನಾಗಿ ನೋಡ್ತಿರುವ ನಿನಗೆ ನಿಜವಾಗಲು ಮನುಷ್ಯತ್ವವಿಲ್ಲದ ಕಣ. ನೀನೊಬ್ಬ ಮನುಷ್ಯತ್ವವನ್ನು ಮರೆತ ಕಾಮ ಪಿಶಾಚೆ. ಮಿಸ್ಟರ್ ಬ್ರದರ್, ಕೊಂಡೆಯಂತಿರುವ ನಿನ್ನ ಹೆಂಡತಿಯನ್ನು ಇಷ್ಟೊಂದು ಅಂದ ತುಂಬಿಕೊಂಡಿರುವೆಯಲ್ಲ, ಈ ಹೆಂಡತಿಯನ್ನು ನೀನು ಏಕೆ ಮದುವೆಯಾದೆ? ನಿನಗೆ ಗೊತ್ತಿರಲಿಲ್ಲವೇ ನಿನ್ನ ತಮ್ಮ ರಾವಣಸುರ ಇದ್ದಾನೆ ಎಂದು? ಮಿಸ್ಟರ್ ಬ್ರದರ್, ಕಟ್ಟಿನಲ್ಲಿ ತೂಗು
ಕೂಗುವ ಮಗುವಿಗೆ ಹಾಲಿನ ಹಸಿವು, ವಯಸ್ಸಿಗೆ ಬಂದ ಗಂಡಸಿಗೆ ಹಂದದ ಹಸಿವು, ಕೋಗಿಲೆಗೆ ಕೂಗುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ನನಗೆ ರೇಷ್ಮೆ ಸೀರೆ ಉಟ್ಟು ಅಲ್ಲಿಗೆ ಮುಡಿದು ನನ್ನ ಕಣ್ಣಿಗೆ ಸುಂದರವಾಗಿ ಕಂಗೊಳಿಸುವ ಹೆಣ್ಣುಗಳ ಮೇಲೆ ಆಸೆ. ಇಷ್ಟಪಟ್ಟಿದ್ದನ್ನು ಅಟಪಟ್ಟು ಛಲ ಸಾಧಿಸುವ ಛಲಗಾರ ನಾನು ಅಂತ. ಅದರಲ್ಲಿ ಮನೆಯಲ್ಲಿಲ್ಲ ನಿನ್ನ ಹೆಂಡತಿ ಒಂಟಿಯಾಗಿರುವ ಹೆಣ್ಣನ್ನು ಬಿಡುವೆನ ನಾನು. ನನ್ನ ಮಗನೇ, ನಿನ್ನಂತ ಕಾಮ ಪಿಶಾಚಿಗೆ ಒಂದು ಕ್ಷಣ ಮನೆಯಲ್ಲಿ ಜಾಗ ಇಲ್ಲ ಕಣೋ. ನ್ಯಾಯ ನೀತಿ ಧರ್ಮ ಎಂದು ಬಾಳುತ್ತಿರುವ ಇಂಥ ಮನೆಯಲ್ಲಿ ಅದೇಗೆ ಹುಟ್ಟಿದೆ ನೀನು? ನಿನ್ನಂತನಿಗೆ ಇಲ್ಲಿ ಜಾಗ ಇಲ್ಲ, ತಲೆಯಲ್ಲಿ ಆಚೆ ಮೂಟ. ಮಿಸ್ಟರ್ ಬ್ರದರ್, ಮನೆ ಬಿಟ್ಟು ಹೋಗಬೇಕಾಗಿರುವುದು ನಾನಲ್ಲ, ನೀವು. ಈ ಮನೆಯಲ್ಲಿ, ಈ ಬಂಗಾರದ ಮನೆಯಲ್ಲಿ ನಿನಗೆ ಎಷ್ಟಕ್ಕಿದೆ, ನನಗೂ ಅಷ್ಟೇ ಹಕ್ಕಿದೆ. ಈ ಮನೆ ನನ್ನ ಹೆಸರಿನಲ್ಲಿದೆ. ನೀವು ನೆನಪಲ್ಲಿ ಇಟ್ಟುಕೊಂಡು ಮೊದಲು ಇಲ್ಲಿಂದ ತೊಲಗಿರಿ. ನಮ್ಮ ಮನೆಯ ಬಿಟ್ಟು get out, I say, brother. ರೀ, ಇವತ್ತು ನಮ್ಮ ಸಂಸಾರ ಬೀದಿಗೆ ಬಂತು. ಈಗ ನಾವು ಎಲ್ಲಿಗೆ ಹೋಗುವುದು, ಹೇಗೆ ಬದುಕುವುದು ರೀ? ಅಕ್ಷತಾ, ದುಃಖಿಸದಿರುವ ಅಕ್ಷತಾ, ನಿನ್ನ ಮುಖದಲ್ಲಿ ನಗು ಯಾವಾಗಲೂ ನಗು ಎನ್ನುವುದು ರವಿ ಚೆಲ್ಲಿದ ಕಿರಣಗಳಂತೆ ಪಳ ಪಳನೆ ಹೊಳೆತಿರಬೇಕು. ಬಣ್ಣದ ಹೊಲವು ತುಂಬಿದ ಹೂ ಗುಚ್ಛಗಳಂತೆ, ಮಂದಾರ ಪ್ರೇಮ ಪುಷ್ಪದಂತೆ, ಮುಂಜಾನೆ ನಡೆಯುವ ನವಿಲುಗಳಂತೆ ನಮ್ಮ ಜೀವನ ಸುಖಮಯವಾಗಿರಬೇಕು. ಅಕ್ಷತಾ, ಹೂವಿನ ತುಟಿಯಿಂದ ದುಂಬಿಗೆ ಸಿಹಿ, ದುಂಬೆಯ ತುಟಿಯಿಂದ ಜೇನುಗೂಡಿಗೆ ಸಿಹಿ, ಜೇನುಗೂಡಿನಿಂದ ನಮ್ಮ ತುಟಿಗೆ ಸಿಹಿ ಅಲ್ಲವೇ ಅಕ್ಷತಾ? ನನಗಂತೂ ನಿಮ್ಮಿಂತ ಅಷ್ಟು ಧೈರ್ಯ ಇಲ್ಲ. ಒಟ್ಟಿನಲ್ಲಿ ನನ್ನ ಜೊತೆ ನೀವಿದ್ದೀರಲ್ಲ, ಅದೇ ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಏ ಅಕ್ಷತಾ, ನನ್ನ ಜೀವನವೆಂಬ ಪ್ರಪಂಚದಲ್ಲಿ ನೀನು ಸುಂದರ ಮಳೆಯಂತೆ ಬಂದಿರುವೆ. ನನ್ನ ಹೆದರಿ ಹಂಗದಲ್ಲಿ ನೀನು ನಡೆಯುವ ಪ್ರತಿ ಹೆಜ್ಜೆಯಲ್ಲಿ ಗುಲಾಬಿ ಹೂವುಗಳಂತೆ ನಿನ್ನ ಕಣ್ಣುಗಳಲ್ಲಿ ಕಣ್ಣೀರಿನ ಹನಿಗಳ ಬದಲು ಬೆಳದಿಂಗಳ ಚೆಲ್ಲಲಿ, ದುಃಖದ ಬದಲು ಸಂತೋಷದ ಸಾಗರ ಉಕ್ಕಿ ಹರಿಯಲಿ. ನಮ್ಮಿಬ್ಬರ ಸುಂದರ ಸಂಬಂಧ ಎಂದೆಂದು ಹೀಗೆ ಇರಲಿ. ನಮಗೆ ಸಾವಿನ ಕ್ಷಣ ಬಂದರೆ ಒಂದೇ ದಿನ ಒಂದೇ ಕ್ಷಣ ಬರಲಿ, ಜೊತೆಯಾಗಿ ಹೋಗೋಣ ಆ ದೇವರ ಮನೆಗೆ. ರೀ, ಮನುಷ್ಯನಿಗೆ ಕಷ್ಟ ಸುಖಗಳು ಬರುವುದು ಸಹಜ. ಅಂತ ಹಾಗೆ ಒಂದು ಮಾತ ಹೇಳೋದು ಮರ್ತ್ಬಿಟ್ಟಿದೆ ನೋಡಿ. ಅಣ್ಣ ಬಂದಿದ್ರು, ಮದನಣ್ಣ. ಹಾಗಾಗಿ ಅವ್ರಿಗೇನೋ ಅರ್ಜೆಂಟ್ ಕೆಲಸ ಇತ್ತಂತೆ, ಹಾಗಾಗಿ ಹೋಗ್ತೀನಿ ಅಂತ ಹೇಳೋದ್ರಿ. ನಿಮ್ಮನ್ನ ಕೂಡ ಕೇಳೋದ್ರು. ಅಕ್ಷತಾ, ಇಂದು ನಿನ್ನ ಹುಟ್ಟು ಹಬ್ಬವಲ್ಲವೇ? ನಾನು ಮರೆತೇ ಬಿಟ್ಟಿದ್ದೆ, ನನ್ನನ್ನು ಕ್ಷಮಿಸು ನನ್ನ ರಾಣಿ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಜೀವನದ ಸಂಗಾತಿಗೆ. ಹ್ಯಾಪಿ ಬರ್ಡೇ ಅಕ್ಷತಾ. ನಾನು ನಡೆಯುವ ಕೊನೆ ಹೆಜ್ಜೆವರೆಗೂ ನನ್ನ ಸಂಗಾತಿಯಾಗಿ ಬಾಳು. ನನ್ನ ಕೊನೆ ಉಸಿರಿರುವ ತನಕ ನಿನ್ನನ್ನು ಪುಟ್ಟ ಮಗುವಿನಂತೆ ಪ್ರೀತಿಸುವೆ. ನೀನು ಮಾತ್ರ ನನ್ನೆದೆಯ ಉಸಿರಿನ ದೇವತೆಯಾಗು. ಶೃಂಗಾರ ಸಂಭ್ರಮ ಲೋಕದಲ್ಲಿ ನಿನ್ನನ್ನು ಕೈ ಹಿಡಿದು ನಡೆಯುವನು ನಾನು ಜೊತೆ ಜೊತೆಯಲ್ಲಿ. ನಿಮ್ಮ ಮಾತು, ಮಚ್ಚಿನಂತ ಮಾತುಗಳನ್ನು ಕೇಳಿ ನಾವು ನಡೆಯುವ ದಾರಿಯನ್ನೇ ಮರ್ತಿದ್ದೇವೆ. ಬನ್ನಿ ಹೋಗೋಣ, ನಡೆಯಿರಿ. ಅಕ್ಷತಾ, ಮನೆಯ ಬಾಗಿಲು ತೆರೆದೇ ಇದೆ ನಮ್ಮಿಬ್ಬರಿಗಾಗಿ.
ಆ ನೀಲಾಕಾಶದಲ್ಲಿ ಕೈ ಬೀಸಿ ಕರೆಯುವೆಯ ನೀನು ನನ್ನನ್ನು ಹಕ್ಕಿಯಾಗಿ, ನಾ ಬಂದು ಸೇರುವೆ ನಿನ್ನ ಪುಟ್ಟ ಹೃದಯದ ಬೆಳ್ಳಿ ಚುಕ್ಕಿಯಾಗಿ. ಆ ಚುಕ್ಕಿಗಳ ಲೋಕವೇ ನಮ್ಮ ಪ್ರೀತಿಗಾಗಿ, ಇಡೀ ಪ್ರೀತಿಯ ಪ್ರಪಂಚವೇ ನಮ್ಮಿಬ್ಬರಿಗಾಗಿ. ಅಕ್ಷತ ಹಕ್ಕಿಗಳು ಗೂಡನ್ನು ಸೇರೆಂದು ಹಾರಿ ಹೋಗುತ್ತವೆ, ಸಾಗರವನ್ನು ತುಂಬಲು ನದಿಗಳು ಓಡೋಡಿ ಹೋಗುತ್ತವೆ. ಹಾಗೆ ನಾನು ನಿನ್ನ ಹೃದಯವನ್ನು ತುಂಬಲು ಓಡೋಡಿ ಬಂದಿರುವೆ. ಬಾ ನನ್ನ ಚೆಲುವೆ. ವಸಂತ ಋತುವಿನ ಕೋಗಿಲೆ ಗಾನದ ಸ್ವರವ ಕೇಳಲಿ.
ಇರುವೆ ನೀನು ನನ್ನ ಪ್ರಿಯ ಮಣಿ. ಈ ನಿನ್ನ ಪ್ರಿಯತಮ ಕಾದು ಕುಂತಿರುವನು ನಿನ್ನ ದಾರಿ. ಗಾನ ಗಂಧರ್ವ ಕೋಗಿಲೆಯಂತೆ ನಿನ್ನ ಕೂಗುವ ಚೈತ್ರಕ್ಕೆ, ಮೇಘನಗಳ ಮೋಡಗಳೇ ನಿಮ್ಮ ಪಯಣದಲ್ಲಿಗೆ ಸಾಗರಗಳ ಹೃದಯಕ್ಕೆ, ಸಿರಿ ಹಸಿರಿನಲ್ಲಿ ಕುಣಿಯುವ ನವಿಲುಗಳ ಹೆಜ್ಜೆಯನಾದಕ್ಕೆ, ಆ ಸೂರ್ಯನು ಬಂದಿರುವನು ಈ ಭುವನಕ್ಕೆ. ಪ್ರಿಯತಮೆ, ನೀನು ನನ್ನ ಕಣ್ಣ ಮುಂದೆ ಬಂದರ ದಿನದು ಹುಣ್ಣಿಮೆ ನನಗೆ ನಿನ್ನ ಧ್ಯಾನದಲ್ಲೇ ನನಗೆ ಹಸಿವು, ನಿದ್ದೆಯನ್ನೇ ಬರೆದಿರುವೆನು, ನಿನ್ನನ್ನೇ ಕಾದು ಕುಳಿತಿರುವೆನು ಅಂಕಿತ. ಈಗಿನ ಕವನದ ಸಾಲುಗಳು ನನ್ನ ಕೈ ಬೀಸಿ ಕಲಿತಾಗ ನೀವನ್ನ ಸೇರುವ ಅಂಕಿತ, ನಾನು ಯಾವ ಶುಭ ಗಳಿಗೆಯಲ್ಲಿ ನಿನ್ನನ್ನು ಪ್ರೀತಿಸಿದನೋ ಗೊತ್ತಿಲ್ಲ. ಆ ಕ್ಷಣದಿಂದ ಈ ನನ್ನ ಮನಸ್ಸು ನಿನ್ನನ್ನೇ ನೆರೆಯುತ್ತಿದೆ, ನಿನ್ನ ಬರುವಿಕೆಯನ್ನೇ ಕಾಯುತ್ತಿದೆ. ನೀನೇ ಬೇಕು ಎಂದು ಹಠ ಮಾಡುತ್ತಿದೆ, ದೇಹ ನನ್ನಲ್ಲಿ ಉಸಿರು ನಿನ್ನಲ್ಲಿ, ನಾನು ಮನೆಯಲ್ಲಿ ನನ್ನ ಮನಸ್ಸು ನಿನ್ನಲ್ಲಿ ಕಣೆ ಅಂಕಿತ. ನೋಡಿ ಗಣೇಶ್, ನೀವು ನನ್ನ ಬಗ್ಗೆ ಎಷ್ಟೊಂದು ಹೆಚ್ಚು ನಡೆಸ್ಕೊಂಡಿದ್ದೀರಿ. ನಾನು ಕೂಡ ಅಷ್ಟೇ. ಕ್ಷಣ ಕ್ಷಣಕ್ಕೂ ಕೂಡ ನಾನು ಕೂಡ ನಿಮ್ಮ ಜೊತೆ ಇರಬೇಕು ಅಂತ ಈ ನನ್ನ ಮನಸ್ಸು ಬಯಸ್ತಾ ಇದೆ. ಪ್ರಿಯತಮೆ, ಈ ನಿನ್ನ ಪ್ರೀತಿಯ ಮುಂದೆ ಆ ಬೆಟ್ಟ ಗುಡ್ಡಗಳೇ ನನ್ನ ಕಣ್ಣಿಗೆ ಚಿಕ್ಕದಾಗಿ ಕಾಣಿಸುತ್ತಿದೆ. ನಾನು ಇನ್ನು 100 ವರ್ಷ ಸಂಗಾತಿಯಾಗಿ ಪಡೆದರೂ ಹಿಂತಿರುಗುವುದಿಲ್ಲ ಈ ನಿನ್ನ ಪ್ರೀತಿ, ಈ ನಿನ್ನ ಸಂಬಂಧ. ಅದಕ್ಕೆ ಪ್ರತಿ ಜನ್ಮಕ್ಕೂ ಕೂಡ ನೀವು ನನ್ನನ್ನ ಸಂಗಾತಿಯನ್ನಾಗಿ ಪಡೆಯಬೇಕು ಅಂತ. ಅಂಕಿತ, ನನ್ನ ಹೃದಯದ ಹಾಡು ಮಾತು ಕೇಳುವ ಹತ್ತಿರ ನಿಂತು ಕೇಳಿದರೆ ತೇಲಾಡುವ ತಾರಗಳ ಲೋಕದಲ್ಲಿ ಹುಡುಕುತ್ತ ಬರಬೇಕು ನನ್ನನ್ನು ಚಂದಿರನಾಗಿ. ನೀನು ಕೈಗೆ ಸಿಗದೆ ಹಾರುವೆ ಬಣ್ಣದ ಚಿಟ್ಟೆಯಾಗಿ. ನೀನು ಆ ಲೋಕವನ್ನು ನೋಡಿದರೆ ನನ್ನನ್ನೇ ಮರೆತು ಬಿಡುವ ಅಂಕಿತ. ಈ ನಿಮ್ಮ ಹೃದಯದ ಮಾತು ಗೆಲ್ಲಿ ನಾನೊಮ್ಮೆ ಕೇಳ್ತೀನಿ. ಬಾ ಅಂಕಿತ, ಕೇಳಿಸ್ಕೊಂಡ ಈ ನನ್ನ ಹೃದಯದ ಪಿತುಮಾಸುಗಳು. ಆಹಾ, ನೋಡಿ ಈ ನಿಮ್ಮ ಹೃದಯದ ತುಂಬೆಲ್ಲ ಬರೀ ನನ್ನ ಹೆಸರು ಬೀಳ್ತಾ ಇದೆಯಲ್ಲ. ಅಂಕಿತ, ನಾನು ಮಲ್ಲಿಗೆ ಹೂವು ಕೊಟ್ಟು ಮನಸ್ಸಿನಲ್ಲಿರೋ ಆಸೆ ಹೇಳೋ ಪ್ರೇಮಿ ನಾನಲ್ಲ ಕಣೆ. ಹೆಣ್ಣಿನ ಮುಖ ನೋಡಿ ಅವಳಿಂದ ಬಿದ್ದು ಕನಸು ಕಾಣುವ ಕನಸುಗಾರನೂ ನಾನಲ್ಲ. ಹುಡುಗಿಯರ ಕಾಲೆಜ್ಜೆಗೆ ಗುಲಾಬಿ ಹೂವಿಟ್ಟು ಪ್ರೀತಿಸುವ ಪ್ರೇಮಿ ನಾನಲ್ಲ. ನೀನಂದ್ರೆ ಇಷ್ಟ, ಐ ಲವ್ ಯು ಅಂತ ಹೇಳುವ ಪ್ರೇಮಿನೂ ನಾನಲ್ಲ. ನಾನೇನಿದ್ರು ಕಣ್ಣಲ್ಲಿ ಕಣ್ಣಿಟ್ಟು ಕಿಸ್ ಮಾಡೋ ಪ್ರೇಮಿ ಕಣೆ. ಓಹ್ ಹೌದಿಲ್ಲ. ನೋಡಿ, ಹಾಗಾದ್ರೆ ನನಗೂ ನಿನ್ಗೂ ಒಂದು ಚಾಲೆಂಜ್. ಈ ನಿಮ್ಮ ಕನ್ನಡ ಪ್ರಾಸಪದಗಳಿಂದಾಗಿ ನಾನು ಹೇಳುವ ನುಡಿಗಳಿಗೆ ನೀವು ಕವನವನ್ನು ಕಟ್ಟಿ ಹಾಡಬೇಕು. ಅಂಕಿತ, ನಾನು ಕವಿತೆಗಳನ್ನು ಬರೆದರೆ ಕೇಳಲು ಕುಣಿದು ಕುಣಿದು ಬರುತ್ತವೆ ನವಿಲುಗಳು. ಕೇಳಲೆ ಎಂದು ಕಾಯ್ತಿದೆ ಮರದಲ್ಲಿ ಕೋಗಿಲೆಗಳು. ಕೇಳಿ ಸಂತೋಷವಾಗಿ ಹಾರಾಡುತ್ತಿವೆ ಬಾನಾಡಿಗಳು. ನನ್ನ ಕವಿತೆಗಳನ್ನು ಕೇಳಿದ ಹುಡುಗಿಯರು ಓಡಿ ಓಡಿ ಬರಬೇಕು ಈ ನನ್ನ ಬೆನ್ನ ಹಿಂದೆ. ಹೌದಾ? ಹಾಗಾದ್ರೆ ಹೇಳಿ, ಈಗ ನನ್ನ ನಗುವನ್ನ ನೀವು ಯಾವುದಕ್ಕೆ ಹೋಲಿಸ್ತೀರಿ? ಪ್ರಿಯತಮೆ, ನಿನ್ನ ನಗುವಿನಲ್ಲಿ ಒಂದು ಹಂತವಿದೆ, ಆ ಹಂತವೇ ಒಂದು ಹೂವಾಗಿದೆ. ಹೂವಿಗೆ ಒಂದು ಬಣ್ಣವಿದೆ, ಆ ಬಣ್ಣವೇ ನಿನ್ನ ತುಟಿಯ ಮೇಲಿದೆ. ನಿನ್ನ ತುಟಿ ನಗುವಿನ ಕಾಮನ ಬಿಲ್ಲಾಗಿದೆ, ನನ್ನ ಕಣ್ಣಿಗೆ ಸುಂದರವಾಗಿ ಕಾಣಿಸುತ್ತಿದೆ ಅಂಕಿತ. ಹೌದಾ? ಹಾಗಾದ್ರೆ ನನ್ನ ಕಣ್ಣಿನ ಬಗ್ಗೆ ಹೇಳಿ ನೋಡೋಣ. ಪ್ರಿಯತಮೆ, ನಿನ್ನ ಕಣ್ಣುಗಳು ಚಂದಿರನಂತೆ ಮುದ್ದಾಗಿವೆ, ಒಂದು ಮಲ್ಲಿಗೆಯಂತೆ ಮಿಂಚುತ್ತಿದೆ. ಇಡೀ ಹೂಗಳ ಹಂದವನ್ನೇ ತುಂಬಿಕೊಂಡಿವೆ, ನನ್ನನ್ನೇ ನೋಡುತ್ತಾ ಇದೆ. ಪ್ರೀತಿಸು ಬಾ ಎನ್ನುತ್ತದೆ ಈ ನನ್ನ ಮನಸ್ಸನ್ನು ಮನಸಾರೆ ಕೈ ಬೀಸಿ ಕರೆಯುತ್ತಿದೆ ಅಂಕಿತ. ಹಾಗಾದ್ರೆ ನನ್ನ ಗುಲಾಬಿಯಾಗಿರುವ ಈ ಕೆನ್ನೆಯ ಬಗ್ಗೆ ಹೇಳಿ ನೋಡೋಣ. ಅಂಕಿತ, ನಿನ್ನ ಕೆನ್ನೆ ಮಲ್ಲಿಗೆ, ನಕ್ಕರೆ ಸುಂದರ ಸಂಪಿಗೆ. ಈ ನಿನ್ನ ಕೆಂಪು ಗುಲಾಬಿಯ ಬಣ್ಣದ ಕೆನ್ನೆಗೆ ನಾನು ರವಿಯಾಗಿ ಸೇರುವೆ ಅಲ್ಲಿಗೆ. ಈ ನಿನ್ನ ಗುಲಾಬಿ ಕೆನ್ನೆಗೆ ಸೀಸಿಯೇ ಈ ನನ್ನ ತುಟಿಗೆ. ಹಾಗಾದ್ರೆ ನನ್ನ ಕಣ್ಣಿನ ಮೇಲಿರುವ ಹುಬ್ಬಿನ ಬಗ್ಗೆ ಹೇಳಿ ನೋಡೋಣ. ನನ್ನ ಹೃದಯ ಗೆದ್ದ ರಾಣಿ, ನಿನ್ನ ಕಣ್ಣಿನ ಹುಬ್ಬುಗಳು ಕಪ್ಪಾಗಿವೆ, ಹಂತದಲ್ಲಿ ಸುಂದರವಾಗಿದೆ. ನಿನ್ನ ಕಣ್ಣಿನ ಮೇಲೆ ನಿಂತಿವೆ ಚಂದ್ರನ ಚಂದಿರ ನನಗೆ ಅಂತೆ. ನನಗಂತೂ ತುಂಬಾ ಹಿಡಿಸಿದೆ, ಅದಕ್ಕೆ ನಾನು ನಿನ್ನ ಮೆಚ್ಚಿ ಪ್ರೀತಿಸುತ್ತಿರುವೆ. ಸರಿ, ಹಾಗಾದ್ರೆ ನನ್ನ ಹಣೆಯ ಮೇಲಿರುವ ಸಿಂಧೂರದ ಬಗ್ಗೆ ಒಂದು ಹೇಳಿ ನೋಡೋಣ. ಅಂಕಿತ, ನಿನ್ನ ಹಣೆಯಲ್ಲಿ ಸಿಂಧೂರವೇ ಶೃಂಗಾರ, ನಿನ್ನ ಮುಡಿಲಿನಲ್ಲಿ ಮಲ್ಲಿಗೆಯಂತೆ ಜೇನುಕರ. ಪ್ರತಿ ಹಣೆಗೂ ಹೊಂದ ಕೊಡುವುದು ಸಿಂಧೂರ, ನಿನ್ನ ಮನಸ್ಸಿನಲ್ಲಿ ನಾನೇ ರಾಜಕುಮಾರ.
ನೀನು ನನ್ನ ಹೆಂಡತಿ ಎಂದರೆ ಈ ನನ್ನ ಜೀವನವೇ ಸಾಕ್ಷಾತ್ಕಾರ ಕಣೆ. ಅಬ್ಬಬ್ಬಾ, ನೋಡಿ ಈ ನಿಮ್ಮ ಕವನಭರಿತವಾದ ಮಾತುಗಳನ್ನು ಕೇಳಿ ನಾನಂತೂ ಸೋತು ಹೋದೆ ಕಣ್ರಿ. ಪ್ರಿಯತಮಿ, ಬಳ್ಳಿ ಹೂವು ಮಲ್ಲಿಗೆ ಅಂತ ಈ ನನ್ನ ಮನದಾಸೆ ನಿನಗಾಗಿದೆ. ನಿನ್ನ ಮಡಿಲಿನಲ್ಲಿ ಒಂದು ಹಾಡು ಹಾಡಬೇಕೆನಿಸಿದ ಬಾಬಾ ನನ್ನ ರಸೆ.
ಒಂದು ಸುಂದರವಾದ ಗುಲಾಬಿ. ಆ ಗುಲಾಬಿ ಸುತ್ತ ಮುಳ್ಳಿದ್ರು ಕೂಡ ಆ ಗುಲಾಬಿ ಅಂದ್ರೆ ಅದೆಷ್ಟು ಚೆನ್ನಾಗಿ. ಅಂಕಿತಾ, ಗುಲಾಬಿ ಅಂದವಾಗಿರುವುದಕ್ಕೆ ನೋಡಿದವರೆಲ್ಲ ನನ್ನನ್ನು ನೋಡಿ ಹೊಗಳಲಿ ಎನ್ನುವ ಆಸೆಯಿಂದ ಅಂಕಿತಾ, ನಾನು ನಿನ್ನ ತುಂಬಾ ದಿನಗಳಿಂದ ಒಂದು ಮಾತು ಕೇಳಬೇಕು ಅಂದುಕೊಂಡಿದ್ದೇನೆ. ಅದೇನಂತ ಕೇಳಿ. ಅದು ಅಂದ್ರೆ ನೀವು ಕಾಲೇಜಲ್ಲಿ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀರ ಅಂತ ತಿಳ್ಕೊಂಡೆ. ಅಲ್ಲಾಗೆ ಆ ಹುಡುಗಿ ಯಾರು ಅಂತ ನನಗಂತ ಹೇಳಿ ನಾನು ಬಂದಿದ್ದು ಮಾತಾಡಿಸಿ ಒಪ್ಪಿಸ್ತೀನಿ. ಅಂಕಿತಾ, ನಾನು ಇಷ್ಟಪಟ್ಟಿರೋ ಹುಡುಗಿ, ನಾನು ಮನಮೆಚ್ಚಿದ ಹುಡುಗಿ ಬೇರೆ ಆಗಲ್ಲ ಅಂಕಿತಾ, ಅದು ನೀನೇ. ನಾನು ನಿನಗೆ ತುಂಬಾ ದಿನಗಳಿಂದ ಹೇಳಬೇಕಂದಿದ್ದೇನೆ. ಐ ಲವ್ ಯು ಅಂಕಿತಾ. What you mean? ನೋಡಿ, ಒಂದು ಹೆಣ್ಣಿನ ನೋಡಿ ಒಂದು ಗಂಡು ಇಷ್ಟಪಡೋದು ಅದು ಸಹಜ. ನೀವು ಇಷ್ಟಪಡಬಹುದು, ಆದ್ರೆ ಆ ಹೆಣ್ಣಿಗೂ ಕೂಡ ಇಷ್ಟ ಆಗ್ಬೇಕಲ್ಲ. ಅದೇ ರೀತಿ ನನಗೂ ಕೂಡ ನೀವಾದ್ರೆ ಖಂಡಿತವಾಗ್ಲೂ ಇಷ್ಟ. ಇನ್ನು ಮುಂದೆ ನನ್ನ ಮೇಲೆ ಹಿಂದೆ ಇರೋ ಆಸೆಗಳನ್ನ ದಯವಿಟ್ಟು ಹುಟ್ಟಿಸ್ಕೋಬೇಕು. ಬಾಯ್ ಎಂದು ನಾನು ನಂಬಿದ್ದೆ. ಆ ನಂಬಿಕೆಯಿಂದ ಕಂಡ ಕನಸುಗಳೆಲ್ಲ ಸುಟ್ಟು ಭಸ್ಮವಾದವು. ಅಂಕಿತಾ, ನೀನು ನಡೆಯುತ್ತಿರುವ ಹೆಜ್ಜೆಯ ಗುರುತಲ್ಲಿ ಕವಿತೆಗಳನ್ನು ಬರೆದು ಆ ಕವಿತೆಗಳನ್ನು ನನ್ನ ಹೃದಯದಲ್ಲಿ ಓದಲಿ ಎಂದು ನನ್ನ ಕವಿತೆಗಳು ಮಣ್ಣಿನಲ್ಲಿ ಮಳೆಯಾದವು ಅಂಕಿತಾ, ಮನಸ್ಸಿನಿಂದ ಮಳೆಯಾದವು. ಅಂಕಿತಾ, ನಿನ್ನ ಮನಸ್ಸಿಗಾಗಿ ನಾನು ಒಂದು ಪ್ರೇಮ ಲೋಕವನ್ನೇ ಸೃಷ್ಟಿಸಿರುವೆ. ಆ ಪ್ರೇಮ ಲೋಕದಲ್ಲಿ ನೀನು ಎಂದಿಗೂ ಶಾಶ್ವತವಾಗಿರು ಅಂಕಿತಾ, ಶಾಶ್ವತವಾಗಿರು. ನೀನು ನನ್ನವಳು ಎಂದುಕೊಂಡೆ, ಆದರೆ ನಿನಗೆ ನಾನು ಇಷ್ಟ ಆಗಲಿಲ್ಲವೇ? ಐ ಲವ್ ಯು ಅಂಕಿತಾ, ಐ ಲವ್ ಯು. ನಿನ್ನ ಪ್ರೀತಿ ಪಡೆಯುವ ಯೋಗ್ಯತೆ ನಾನು ಪಡೆದುಕೊಂಡು ಬಂದಿಲ್ಲ ಅಂಕಿತಾ. ಒಡಲ ತೆರೆಯುವ ಕಡಲ ಮರೆಯುವ ಪೂರೇ ತಡಗಲಿ ಯಾರೇ ಹಡಗಲಿ ಪ್ರೀತಿ ನಂದ ದೀಪ ಹಾರೋ ಮೇಲೆ ನಿನ್ನ ಮುಖ ಕಾಲ ಬರುವೆ ಕೇಳೆ ನೀ ಮರೆಯದೆ
ಪ್ರೀತಿಯನ್ನು ಬೆರೆಸಿ ಅಪಸರ ನುಡಿಸಿದೆ ಸುದಿಲಯ ಬೆರೆಸಿದೆ ಅಪಸರ ನುಡಿಸಿದೆ ನಿಮಿಷದೆ ಮುಗಿಯಿದೆ ಕಂದ ಮುಗಿಯಿದೆ ಒಲವಿನ ಬೇರೆ ಕಡೆ ಇರ್ಬೇಕು. ಅವತ್ತು